ಕನ್ನಡದಲ್ಲಿ ಸಾಕಷ್ಟು ಜನ ಸ್ಟಾರ್ ನಟರು ತಮ್ಮ ನಟನೆಯ ಜೊತೆಗೆ ಆಸ್ ಅ ಸಿಂಗರ್ ಆಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇನ್ನು ಕೆಲವು ಸ್ಟಾರ್ ನಟರು ಕೆಲವು ಸಿನಿಮಾಗಳಲ್ಲಿ ಹಾಡುಗಳನ್ನು ಹಾಡಿದ್ರೂ ಕೂಡ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಅಷ್ಟೊಂದು ಸಕ್ಸಸ್ ಕಾಣೋದಕ್ಕಾಗಿಲ್ಲ. ಹಾಗಿದ್ರೆ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಫ್ಲಾಪ್ ಆಗಿರುವಂತಹ ಕನ್ನಡದ ಸ್ಟಾರ್ ನಟರು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಚಿಕ್ಕಣ್ಣ. ಕನ್ನಡದ ಹಾಸ್ಯ ನಟ ಚಿಕ್ಕಣ್ಣ ಅವರು ತಮ್ಮ ನಟನೆಯ ಮೂಲಕ ತಮ್ಮದೇ ಆಗಿರುವಂಥ ಫ್ಯಾನ್ ಬೇಸನ್ನು ಕೂಡ ಹುಟ್ಟಾಕಿದ್ದಾರೆ. ಅವರು ಸ್ಟೈಲ್ ರಾಜ ಸಿನಿಮಾದಲ್ಲಿ ಮೊದಲ ಬಾರಿಗೆ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಯಾಕೋ ಗೊತ್ತಾಯ್ತಿಲ್ಲ ಅನ್ನೋ ಹಾಡನ್ನು ಹಾಡಿದ್ರು. ಆ ಹಾಡು ತಕ್ಕ ಮಟ್ಟಿಗೆ ಯಶಸ್ಸನ್ನು ಕಂಡಿದ್ರು ಕೂಡ ನಂತರ ಅವರು ಯಾವ ಸಿನಿಮಾದಲ್ಲೂ ಕೂಡ ಹಾಡುಗಳನ್ನು ಹಾಡಿಲ್ಲ. ದುನಿಯಾ ವಿಜಯ್. ಕನ್ನಡದ ಸ್ಟಾರ್ ನಟ ದುನಿಯಾ ವಿಜಯ್ ಅವರು ರಜನಿಕಾಂತ್ ಸಿನಿಮಾದಲ್ಲಿ ಸಟಕ್ ಸಟಕ್ ಅನ್ನೋ ಹಾಡನ್ನು ಹಾಡಿದ್ರು. ನಂತರ ದನ ಕಾಯೋನು ಸಿನಿಮಾದಲ್ಲಿ ಪೇಪರ್ ಲೀಕ್ ಆಯಿತು ಅನ್ನೋ ಹಾಡನ್ನು ಹಾಡಿದ್ರು. 2 ಹಾಡುಗಳನ್ನು ಹಾಡಿದ್ರು ಕೂಡ ಆ ಹಾಡುಗಳು ಅಷ್ಟೊಂದು ಸದ್ದನ್ನು ಮಾಡಿಲ್ಲ. ಆ್ಯಂಡ್ ಅದರಿಂದಾನೇ ಇವರು ಕೂಡ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಅಷ್ಟೊಂದು ಯಶಸ್ಸು ಕಾಣೋದಕ್ಕಾಗಿಲ್ಲ. ಹಳೆ ಟೀ ಶರ್ಟೋ ಹೊಸ ಜೀನ್ಸ್ ಪ್ಯಾಂಟೋ ವಸಿ ಅಲ್ಲಿ ಇಲ್ಲಿ ಹರ್ಕೊಂಡ್ಬಿಟ್ರೆ ಸೂಪರ್ ಹಿಟ್. ಕ್ವೆಶ್ಚನ್ ಪೇಪರ್ ಲೀಕ್ ಮಾಡವನೇ ಅವನೋ ಲೋಪರೋ. ನಿಮ್ದೆಲ್ಲ ಇಂತವೇ ನಮಗ್ ಕೆಲ್ಸ ಇರ್ತವೆ. ದಿಗಂತ್. ಕನ್ನಡದ ಸ್ಟಾರ್ ಆಕ್ಟರ್ ದೂದ್ಪೇಡ ದಿಗಂತ್ ಅವರು ಶಾರ್ಪ್ ಶೂಟರ್ ಸಿನಿಮಾದಲ್ಲಿ ಕನ್ನಲ್ಲೆ ಅನ್ನೋ ಹಾಡನ್ನು ಹಾಡುವುದರ ಮೂಲಕ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಎಂಟ್ರಿ ಕೊಟ್ಟರು. ಬಟ್ ನಂತರ ಯಾವ ಸಿನಿಮಾದಲ್ಲೂ ಕೂಡ ಅವರಿಗೆ ಆಸ್ ಅ ಸಿಂಗರ್ ಆಗಿ ಅವಕಾಶ ಸಿಗದೆ ಅಷ್ಟೊಂದು ಯಶಸ್ಸು ಕಾಣೋದರಲ್ಲಿ ಹಿಂದೆ ಉಳಿದ್ರು. ಹುಚ್ಚ ವೆಂಕಟ್. ಕನ್ನಡದಲ್ಲಿ ಕ್ರೇಜಿ ಆಕ್ಟರ್ ಅಂದರೆ ಹುಚ್ಚ ವೆಂಕಟ್ ಅಂತಾನೆ ಹೇಳ್ಬೋದು. ಇವರು ಹುಚ್ಚ ವೆಂಕಟ್ ಸಿನಿಮಾದಲ್ಲಿ ಕಾವೇರಿ ನಿನ್ನ ಮಡಿಲಲ್ಲಿ ಹಾಡನ್ನು ಹಾಡುವುದರ ಮೂಲಕ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಎಂಟ್ರಿ ಕೊಟ್ಟರು. ನಂತರ ಪರಪಂಚ ಸಿನಿಮಾದಲ್ಲಿ ಹುಟ್ಟಿದ ಊರನ್ನು ಅನ್ನೋ ಹಾಡನ್ನು ಹಾಡಿದ್ರು. ತದನಂತರ ಇವರಿಗೆ ಮತ್ಯಾವ ಸಿನಿಮಾದಲ್ಲೂ ಕೂಡ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಅವಕಾಶ ಸಿಗಲಿಲ್ಲ. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಮ್ಮ ಕಾವೇರಿ ನಿನ್ನ ಪ್ರೀತಿಗೆ ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ವಸಿಷ್ಠ ಸಿಂಹ. ತಮ್ಮ ಬೇಸ್ ವಾಯ್ಸ್ಗೆ ಫೇಮಸ್ ಆಗಿರುವಂಥ ವಸಿಷ್ಠ ಸಿಂಹ ಅವರು ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ ನೀಚ ಸುಳ್ಳು ಸುತ್ತೋ ನಾಲಿಗೆ ಅನ್ನೋ ಹಾಡನ್ನು ಹಾಡುವುದರ ಮೂಲಕ ಆಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ರು. ನೀಚ ಸುಳ್ಳ ಸುತ್ತೋ ನಾಲಿಗೆ ನಿನ್ನ ಸೀಳುವ ರೋಷ ಉಕ್ಕಿದೆ. ನಂತರ ಧ್ವಜ ಸಿನಿಮಾದ ಟೈಟಲ್ ಟ್ರ್ಯಾಕ್ ಅನ್ನ ಕೂಡ ಇವರು ಹಾಡಿದ್ರು. ಬಟ್ ಅದಾದ ನಂತರ ಮತ್ಯಾವ ಸಿನಿಮಾದಲ್ಲೂ ಕೂಡ ಸಿಂಗರ್ ಆಗಿ ಇವರಿಗೆ ಅವಕಾಶ ಸಿಕ್ಕಿಲ್ಲ. ಮರೆತೇ ಹೋದೆನು ಹೊರಟ ಕಾರಣ ನಿನ್ನಯ ಮಿಂಚು. ಸತೀಶ್ ನೀನಾಸಂ. ಕನ್ನಡದ ಸ್ಟಾರ್ ಆಕ್ಟರ್ ಸತೀಶ್ ನೀನಾಸಂ ಅವರು ಅಂಜದ ಗಂಡು ಸಿನಿಮಾದಲ್ಲಿ ಅಂಜದ ಗಂಡು ನಾನಲ್ಲ ಅನ್ನೋ ಹಾಡನ್ನು ಹಾಡುವುದರ ಮೂಲಕ ಸಿಂಗರ್ ಆಗಿ ಎಂಟ್ರಿ ಕೊಟ್ಟರು. ನಂತರ ರಾಕೆಟ್ ಸಿನಿಮಾದಲ್ಲಿ ರಂಗಿ ರಂಗಿ ಅನ್ನೋ ಹಾಡನ್ನು ಕೂಡ ಹಾಡಿದ್ರು. ಬಟ್ ಅದಾದ ಬಳಿಕ ಇವರಿಗೆ ಯಾವ ಸಿನಿಮಾದಲ್ಲೂ ಕೂಡ ಸಿಂಗರ್ ಆಗಿ ಚಾನ್ಸ್ ಸಿಕ್ಕಿಲ್ಲ. ಇವನ್ ಅದರಿಂದಾನೇ ಇವರು ಕೂಡ ಪ್ಲೇಬ್ಯಾಕ್ ಸಿಂಗರ್ ಆಗಿ ಯಶಸ್ಸು ಕಾಣೋದ್ರಲ್ಲಿ ಹಿಂದೆ ಉಳಿದಿದ್ದಾರೆ. ಅಂಜದ ಗಂಡು ನಾನು ಅಂಜದ ಗಂಡು ನಾನು ಅಂಜಿದನಲ್ಲ ನಿನ್ನ ಕಣ್ಣ ನೋಟಕ್ಕೆ. ರಂಗಿ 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 ಪಕ್ಕನೆ ರಂಗಿ ತಂಗಿ ಮಾರುತ್ತ ಊರಿಗೆ ಅಂಕುಡಂಕು ದಾರಿಗೆ. ಜಗ್ಗೇಶ್. ನವರಸ ನಾಯಕ ಜಗ್ಗೇಶ್ ಅವರು ಬಂಡ ನನ್ನ ಗಂಡ ಸಿನಿಮಾದಲ್ಲಿ ಅಂತಿಂತ ಗಂಡು ನಾನಲ್ಲ ಅನ್ನೋ ಹಾಡನ್ನು ಹಾಡುವುದರ ಮೂಲಕ ಪ್ಲೇಬ್ಯಾಕ್ ಸಿಂಗರ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಅಂತಿಂತ ಗಂಡು ನಾನಲ್ಲ ನನ್ನಂತ ಬಂಡ ಯಾರೆಲ್ಲ ಕನ್ನಡ ಭಾಷೆ ನಂಜೀವ. ನಂತರ ಯಾರದ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಸಿನಿಮಾದಲ್ಲಿ ಹಾವಾದ್ರೂ ಕಚ್ಚಬಾರ್ದ, ಬಾಡಿಗಾರ್ಡ್ ಸಿನಿಮಾದಲ್ಲಿ ನಂಬಿದವರ ಮನೆಯ ಹಾಡನ್ನು ಹಾಡಿ ಪ್ಲೇಬ್ಯಾಕ್ ಸಿಂಗರ್ ಆಗಿ ಗುರುತಿಸಿಕೊಂಡಿದ್ರು. ಬಟ್ ಇದಾದ ಬಳಿಕ ಅವರು ಆ ಯಶಸ್ಸನ್ನು ಕಾಪಾಡಿಕೊಳ್ಳೋಕೆ ಜಾಸ್ತಿ ಅವಕಾಶಗಳು ಇವರಿಗೆ ಸಿಕ್ಕಿಲ್ಲ. ಹಾವಾದ್ರೂ ಕಚ್ಚಬಾರ್ದ ಚೇಳಾದ್ರೂ ಕುಟ್ಕಬಾರ್ದ ಹಾವಾದ್ರೂ ಕಚ್ಚಬಾರ್ದ ಚೇಳಾದ್ರೂ ಕುಟ್ಕಬಾರ್ದ. ಲೂಸ್ ಮದ ಯೋಗೇಶ್.
ಕನ್ನಡದ ಸ್ಟಾರ್ ಆ್ಯಕ್ಟರ್ ಲೂಸ್ ಮಾದ ಯೋಗೇಶ್ ಅವರು ಕಾಲಾಯ ತಸ್ಮಯ ನಮಃ ಸಿನಿಮಾದಲ್ಲಿ ಖಾಲಿ ರೋಡು ಒಂಟಿ ಗರ್ಲು ಅನ್ನೋ ಹಾಡನ್ನು ಹಾಡುವುದರ ಮೂಲಕ ಸಿಂಗರ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಕಾಲಿ ರೋಡು ಒಂಟಿ ಗರ್ಲು ಕೆಂಪು ಲಿಪ್ಸು ಕೈಲಿ ಬುಕ್ಸು. ನಂತರ ಬಂಗಾರಿ ಸಿನಿಮಾದಲ್ಲಿ ಚಂಗ್ಲು ಚಂಗ್ಲು ಹುಡುಗಿ ಅನ್ನೋ ಹಾಡನ್ನು ಕೂಡ ಹಾಡಿದ್ರು. ಬಟ್ ಸಿಂಗರ್ ಆಗಿ ಅವರು ಅಷ್ಟೊಂದು ಯಶಸ್ಸು ಕಾಣೋದಕ್ಕಾಗಿಲ್ಲ. ಅಲ್ಲು ತೋರ್ಸಿ ಪ್ಯಾರಿ ಹಾಕಿ ಬಿಟ್ಲು ಚೂರಿ ದಿಲ್ಲು ಕೊಟ್ಟು ನಾನು ಕೆಟ್ಟೆ. ಸೊ ಇವಿಷ್ಟು ಜನ ಸ್ಟಾರ್ ಆ್ಯಕ್ಟರ್ಸ್ ಕನ್ನಡದಲ್ಲಿ ನಟನೆಯಲ್ಲಿ ಸೈ ಎನಿಸಿಕೊಂಡ್ರೂ ಕೂಡ ಆ್ಯಸ್ ಅ ಪ್ಲೇಬ್ಯಾಕ್ ಸಿಂಗರ್ ಆಗಿ ಫ್ಲಾಪ್ ಆಗಿರುವಂಥವರು. ಸೊ ಇವರಲ್ಲಿ ನಿಮ್ಮ ಫೇವ್ರೆಟ್ ನಟ ಯಾರು ಅನ್ನೋದನ್ನು ಕೆಳಗೆ ಬರೆದು ತಿಳಿಸಿ. ಬಾಕಿ ವಿಡಿಯೋದಲ್ಲೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.